ರೈತರ ನಿಂತು ಸರ್ಕಾರಗಳಿಗೆ ಭಾರತ್ ಬ್ಯಾಂಕಿ ಇಲೆಕ್ಟ್ರಾನಿಕ್ ಕೇಳಿದ್ರೆ ಇವತ್ತು ನಮ್ದು 778 ದಿವಸದ ಈ ಧರಣಿ ಸತ್ಯಾಗ್ರಹ ಮತ್ತು ಮೂರನೇ ದಿವಸದ ಆಂದೋಲನ ಉಪವಾಸಕ್ಕೆ ನಾವು ಎಂತ ಹೋರಾಟ ಮಾಡಿದ್ವಿ ಅವತ್ತಿಂದ ಇವತ್ತಿನವರೆಗೂ ನಮ್ಮ ಹೋರಾಟದಲ್ಲಿ ಭಾಗಿಯಾಗಿ ಕನ್ನಡ ಪರ ಇಷ್ಟು ಹೋರಾಟಗಾರರಾದಂತ ವಾತಾವರಣದವರು ಇವತ್ತಿನ ಮೂರು ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಮತ್ತು ಇನ್ಪುಟ್ ಸಬ್ಸಿಡಿ ಬೆಳೆ ಹಾನಿ ಪರಿಹಾರವನ್ನು ಕೇಂದ್ರ ಸರ್ಕಾರ ನಿಯಮದಂತೆ ಕೊಡಬೇಕು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಪರಿಹಾರ ರೈತರು ಸರ್ಕಾರ ಮತ್ತು ವಿರೋಧ ಪಕ್ಷಗಳು ರಾಜಕೀಯ ಬಿಡಬೇಕು, ಪ್ರಾಮಾಣಿಕವಾಗಿ ರಾಜಕೀಯ ಬಿಡಬೇಕು. ನಿಮ್ಮ ರಾಜಕೀಯವನ್ನು ಬಿಟ್ಟು ತಕ್ಷಣ ಇದಕ್ಕೆ ಪರಿಹಾರ ಕಂಡಿಡತಕ್ಕಂಥದ್ದನ್ನು ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಗಂಭೀರವಾದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಇದು ಸತ್ಯ. ಈಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಕಳಕಳಿಯನ್ನು ಮನವಿ ಮಾಡ್ತಾ ಇದ್ದೀನಿ, ತಕ್ಷಣ ವಿಶೇಷ ಅಧಿವೇಶನವನ್ನು ಕರಿಬೇಕು. ಕರೆದು ಕನಿಷ್ಠ ಒಂದು 3 ದಿನಗಳಾದರೂ ಸಂಪೂರ್ಣವಾಗಿ ಇದರ ಬಗ್ಗೆ ಚರ್ಚೆ ಆಗಬೇಕು. ಆಗಿ ಪ್ರಧಾನಮಂತ್ರಿಯವರು ಮಧ್ಯಪ್ರವೇಶ ಮಾಡಲೇಬೇಕು. ಸುಮ್ಮನೆ ನೀವು ಗೋವಾಕ್ಕೆ ಹೋಗ್ತೀವಿ, ನೀನು ಅವ್ರ ಕಣ್ಣೊರೆಸು, ನಾನು ಇವ್ರ ಕಣ್ಣೊರೆಸ್ತೀನಿ, ಇವೆಲ್ಲ ಬೇಡ. ಈ ನಾಟಕಗಳು ಬಿಟ್ಬಿಡಿ. ಗಂಭೀರವಾಗಿ ಪಕ್ಕದ ತಮಿಳುನಾಡು ಆಂಧ್ರ ಲೋಕಸಭಾ ಸದಸ್ಯರುಗಳು ನೋಡಿ, ಅವರೆಷ್ಟು ಚುರುಕಾಗಿದ್ದಾರೆ, ಎಷ್ಟರ ಮಟ್ಟಿಗಿದ್ದಾರೆ, ಯಾವ ರೀತಿ ಓಡಾಡ್ತಾ ಇದ್ದಾರೆ. ನೀವು ಯಾವತ್ತಾರ ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಗಲಾಟೆ ಮಾಡಿದ್ರ, ಸಭಾತ್ಯಾಗ ಮಾಡಿದ್ರ, ಇಡೀ ದೇಶಕ್ಕೆ ಗೊತ್ತಾಗೋ ರೀತಿ ಮಾತಾಡಿದ್ರ? ಯಾವ ಪಾರ್ಲಿಮೆಂಟ್ ಸದಸ್ಯರು ಮಾತಾಡಲಿಲ್ಲ. ನನಗನ್ನಿಸ್ತದೆ ನೀವು ಈ ಕೂಡಲೇ ಮುಂದಿನ ಚುನಾವಣೆಗೆ ಈಗಿರ್ತಕ್ಕಂಥ ನೀವು ಯಾರು, ನಿಮ್ಗೆ ಯಾರಿಗೂ ಬೆಲೆ ಇಲ್ಲ. ಇವತ್ತು